ಹಾಯ್, ಇವತ್ತು ನಾನು ಟ್ರೈನ್ ಟಿಕೆಟ್ ಬುಕ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇವಾಗ ನಾನು ಕ್ರೋಮ್ ಬ್ರೌಸರಲ್ಲಿದ್ದೀನಿ. www.irctc.co.in ಅಂತ ಟೈಪ್ ಮಾಡಿ ಎಂಟರ್ ಮಾಡಿ. ಅದಾದಮೇಲೆ IRCTC ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಅಲರ್ಟ್ ಪಾಪಪ್ ವಿಂಡೋ ಇರುತ್ತೆ, ಅದನ್ನು ಓಕೆ ಅಂತ ಕ್ಲಿಕ್ ಮಾಡಿ. ಸೊ ಇಲ್ಲಿ ಲಾಗಿನ್ ಬಟನ್ ಕಾಣಿಸ್ತಾ ಇದೆಯಲ್ಲ, ಲಾಗಿನ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಹಾಕಾದ್ಮೇಲೆ ಇಲ್ಲಿ ಟೈಪ್ ಮ್ಯಾಜಿಕ್ ಬ್ರಿಕ್ಸ್ ಇಂದ ಬಿಲೋ ಬಾಕ್ಸ್ ಅಂತ ಇದೆಯಲ್ಲ, ಸೊ ಇಲ್ಲಿ ಮ್ಯಾಜಿಕ್ ಬ್ರಿಕ್ಸ್ ಅಂತ ಟೈಪ್ ಮಾಡಿ. ಇಲ್ಲಿ ಏನಿರುತ್ತೋ ಅದು ಮಾಡಬೇಕಾಗುತ್ತೆ. ಟೈಪ್ ಮಾಡಿ ಸೈನ್ ಇನ್ ಅಂತ ಕ್ಲಿಕ್ ಮಾಡಿ. ಸೊ ಒಂದ್ಸತಿ ಲಾಗಿನ್ ಆದಾದ್ಮೇಲೆ ಈ ಥರ ನಿಮಗೆ ನಿಮ್ಮ ಹೋಮ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಸೊ ಇಲ್ಲಿ ಫ್ರಮ್ ಮತ್ತು ಎಲ್ಲಿಂದ ಎಲ್ಲಿಗೆ ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂತ ಸ್ಟೇಷನ್ ಕೊಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ನಾನು ಮೈಸೂರು ಅಂತಂದರೆ ಮೈಸೂರು ಟು ಬ್ಯಾಂಗ್ಳೂರ್ಗೆ ಹೋಗ್ಬೇಕಂದ್ರೆ ಅದ್ರದ್ದು ಸ್ಟೇಷನ್ ಕೋಡ್ ಹಾಕಬೇಕು. ಸೊ KSR ಅಂತಾರೆ. ಸೊ KSR ಅಂದರೆ ಬ್ಯಾಂಗ್ಳೂರ್. ಯಾವ ಡೇಟ್ಗೆ ನೀವು ಟ್ರಾವೆಲ್ ಮಾಡಬೇಕು ಆ ಡೇಟ್ ಕೊಡಿ. ಸೊ ಸರ್ಚ್ ಅಂತ ಆಪ್ಷನ್ ಕೊಡಿ. ನೀವು ಒಂದ್ಸತಿ ಸರ್ಚ್ ಅಂತ ಆಪ್ಷನ್ ಕೊಟ್ಟಾಗ ಅಂತ ಕ್ಲಿಕ್ ಮಾಡಿದಾಗ ಶೋ ಅವೈಲಬಲ್ ಟ್ರೈನ್ಸ್ ಅಂತ ಕೊಡಿ. ಸೊ ಓನ್ಲಿ ಅವೈಲಬಲ್ ಟ್ರೈನ್ಸ್ ಇರೋದು ಬರುತ್ತೆ. ಸೊ ಇಲ್ಲಿ ನಿಮಗೆ ಲಿಸ್ಟ್ ಆಫ್ ದ ಟ್ರೈನ್ಸ್ ಬರುತ್ತೆ. ಮೈಸೂರು ಟು ಬ್ಯಾಂಗ್ಳೂರ್ ನೀವು ಪರ್ಟಿಕ್ಯುಲರ್ ಡೇ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಲ್ಲ ಆ ಡೇದು. ಸೊ ಇಷ್ಟು ಟ್ರೈನಲ್ಲಿ ನಿಮ್ಗೆ ಏನು ಬೇಕು, ನಿಮ್ಗೆ ಯಾವ ಟೈಮಿಂಗ್ ಸೆಟ್ ಆಗುತ್ತೆ ಆ ಟೈಮಿಂಗ್ದು ಟ್ರೈನ್ ಟಿಕೆಟ್ ಬುಕ್ ಮಾಡ್ಬೋದು. ಸೊ ಇದರಲ್ಲಿ ಹೆಂಗೆ ಕೊಟ್ಟಿರ್ತಾರೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇದು ಟ್ರೈನ್ ಹೆಸರು ಮತ್ತು ಇದು ನಂಬರು, ಟ್ರೈನ್ ನಂಬರ್, ಯಾವ್ಯಾವ ದಿವಸ ರನ್ ಆಗುತ್ತೆ ಅಂತ. ಮಂಡೇ, ಟ್ಯೂಸ್ಡೇ, ವೆನ್ಸ್ಡೇ, ಥರ್ಸ್ಡೇ, ಫ್ರೈಡೇ, ಸ್ಯಾಟರ್ಡೇ, ಸಂಡೇ ರನ್ ಆಗುತ್ತೆ. ಇದು ಡಿಪಾರ್ಚರ್ ಟೈಮು, ಇದು ಎಲ್ಲಿಂದ ಹೊರಡುತ್ತೆ ಅಂತ, ಮತ್ತು ಡೇ ಮತ್ತು ಡೇಟು. ಇದು ಟೋಟಲ್ ಟ್ರಾವೆಲ್ ಟೈಮು, ಮತ್ತು ಇದು ಡೆಸ್ಟಿನೇಷನ್ ಟೈಮ್, ಅರೈವಲ್ ಟೈಮು, ಮತ್ತು ಇದು ಎಲ್ಲಿ ಡೆಸ್ಟಿನೇಷನ್ ಪ್ಲೇಸ್. ಇಲ್ಲಿ ಡಿಫ್ರೆಂಟ್ ಟೈಪ್ಸ್ ಇರುತ್ತೆ, ನೀವು ಯಾವ ಟೈಪ್ ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೋಬೋದು. ಸೆಕೆಂಡ್ ಸೀಟಿಂಗ್, ಸ್ಲೀಪರ್, AC ಚೇರ್ ಕಾರ್, AC 3 ಟೈರ್, AC 2 ಟೈರ್. ಆಮೇಲೆ ಇಲ್ಲಿ ಅವೈಲಬಲ್ ಅಂತ ಇರುತ್ತೆ. ಸೊ ಸೀಟ್ಸ್ ಆರ್ ಅವೈಲಬಲ್ ಅಂತ ಗ್ರೀನ್ ಕಲರಲ್ಲಿದ್ದರೆ, ಇಲ್ಲಿ ಪಕ್ಕದಲ್ಲಿ ನಂಬರ್ ಕಾಣಿಸ್ತಾ ಇದೆಯಲ್ಲ, ಈ ನಂಬರು ಎಷ್ಟು ಸೀಟ್ಸ್ ಅವೈಲಬಲ್ ಇದೆ ಈ ಒಂದು ಕ್ಯಾಟಗರಿಲಿ ಅಂತ. ಸೊ ಸ್ಲೀಪರಲ್ಲಿ 628 ಇದೆ, ಸೆಕೆಂಡ್ ಸೀಟಿಂಗಲ್ಲಿ 368 ಇದೆ, ಹಾಗೆ. ಸೊ ಆಮೇಲೆ ಒಂದ್ಸತಿ ನೀವು ಕ್ಯಾಟಗರಿ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಬುಕ್ ನೌ ಅಂತ ಆಪ್ಷನ್ ಬರುತ್ತೆ. ಸೊ ಒಂದ್ಸತಿ ನೀವು ಬುಕ್ ನೌ ಅಂತ ಕ್ಲಿಕ್ ಮಾಡಿದ್ರೆ ಬುಕ್ ನೌ ಅಂತ ಕ್ಲಿಕ್ ಮಾಡಾದ್ಮೇಲೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಪ್ಯಾಸೆಂಜರ್ ಡೀಟೇಲ್ಸ್ ಕೊಡಬೇಕಾಗುತ್ತೆ. ಪ್ಯಾಸೆಂಜರ್ ನೇಮ್, ಇಲ್ಲಿ ಏಜ್, ಮತ್ತು ಇಲ್ಲಿ ಜೆಂಡರ್, ಮತ್ತು ಇಲ್ಲಿ ಪ್ರಿಫರೆನ್ಸ್, ಮತ್ತು ಇದು ಆಟೋಮ್ಯಾಟಿಕ್ಕಾಗಿ ಇಂಡಿಯಾ ಅಂತ ಸೆಲೆಕ್ಟ್ ಆಗಿರುತ್ತೆ. ನೀವು ಇನ್ನೊಂದು ಪ್ಯಾಸೆಂಜರ್ ಆ್ಯಡ್ ಮಾಡಬೇಕು ಅಂತಂದರೆ ಇದನ್ನು ಆ್ಯಡ್ ಮಾಡಿ, ಇನ್ನೊಂದು ಟ್ಯಾಬ್ ಓಪನ್ ಆಗುತ್ತೆ ಇಲ್ಲಿ. ಸೊ ನಿಮ್ಮ ಡೀಟೇಲ್ಸ್ ಕೊಡ್ಬೋದು. ಇನ್ನು ಮಲ್ಟಿಪಲ್ ವಿಂಡೋಸ್ ಓಪನ್ ಮಾಡ್ಕೋಬೋದು. ಸೊ ಮಲ್ಟಿಪಲ್ ಪ್ಯಾಸೆಂಜರ್ಸ್ನ ಆ್ಯಡ್ ಮಾಡ್ಬೋದು. ಆಮೇಲೆ ಇನ್ಫ್ಯಾಂಟ್ 5 ಇಯರ್ಸ್ ಒಳಗಡೆ ಮಗು ಇತ್ತು ಅಂತಂದರೆ ಅವರ ಒಂದು ಡೀಟೇಲ್ಸನ್ನು ನೀವು ಕೊಡಬೇಕಾಗುತ್ತೆ. ಟಿಕೆಟ್ ಏನು ಇಶ್ಯೂ ಮಾಡಲ್ಲ, ಬಟ್ ಸ್ಟಿಲ್ ನಿಮ್ಮ ಒಂದು ಇನ್ಫಾರ್ಮೇಷನ್ ಬೇಕಾಗುತ್ತೆ, ಪಾಪು ಇನ್ಫಾರ್ಮೇಷನ್. ಸೊ ನೇಮು, ಏಜು ಮತ್ತು ಜೆಂಡರ್ ಕೊಡಿ. ಸೊ ಇದಾದಾದ್ಮೇಲೆ ನೆಕ್ಸ್ಟ್ ಇನ್ನು ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್. ಸೊ ಇಲ್ಲಿ ನಿಮ್ಮ ಟೆಲಿಫೋನ್ ನಂಬರ್ ಕೊಡಿ. ಇಲ್ಲಿ ನಿಮ್ಮ ಏರಿಯಾ ಪಿನ್ ಕೋಡ್ ಕೊಟ್ಟರೆ
ಸ್ಟೇಟು ಮತ್ತು ಸಿಟಿ ಆಟೋಮ್ಯಾಟಿಕ್ಕಾಗಿ ಸೆಲೆಕ್ಟ್ ಆಗುತ್ತೆ. ನಿಯರೆಸ್ಟ್ ಪೋಸ್ಟ್ ಆಫೀಸ್ನ ಸೆಲೆಕ್ಟ್ ಮಾಡಿ ಇಲ್ಲಿ ನಿಮ್ಮ ಅಡ್ರೆಸ್ ಕೊಡಿ. ಅದಾದಮೇಲೆ ಬುಕ್ ಓನ್ಲಿ ಎಫ್ ಬರ್ತ್ಸ್ ಆರ್ ಅಲಾಟೆಡ್ ಅಂತ ಇದೆಯಲ್ಲ, ಇಲ್ಲಿ ಚೆಕ್ ಮಾರ್ಕ್ ಹಾಕಿ. ನಿಮಗೆ ಕೋಚ್ ಏನಾದರೂ ಬೇಕಾಗಿತ್ತು ಅಂತಂದರೆ ಕೋಚ್ ಐ ಡಿ ಕೂಡ ಕೊಡ್ಬೋದು. ಪರ್ಟಿಕ್ಯುಲರ್ ಕೋಚ್ ಬೇಕಾಗಿತ್ತು ಅಂತ ಅಂದರೆ ಇಲ್ಲಿ ಟ್ರಾವೆಲ್ ಇನ್ಸೂರೆನ್ಸ್ ಬೇಕು ಅಂದರೆ ಎಸ್, ಬೇಡ ಅಂತ ಅಂದರೆ ನೋ. ಆಮೇಲೆ ಪೇಮೆಂಟ್ ಮೋಡು, ನೀವು ಯಾವ್ದ್ರ ಮೂಲಕ ಬೇಕಾದ್ರೂ ಪೇಮೆಂಟ್ ಮಾಡ್ಬೋದು. ಇಲ್ಲ ಆಪ್ಷನ್ಸ್ ಇದೆ. ಸೊ ಸೆಲೆಕ್ಟ್ ಮಾಡಿಕೊಂಡು ನಿಮ್ಗೆ ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡಿಕೊಂಡು ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಬೋದು. ಕಂಟಿನ್ಯೂ ಅಂತ ಕ್ಲಿಕ್ ಮಾಡೋದಾದಮೇಲೆ ಭೀಮ್/UPI/USSD ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡೋದಾದಮೇಲೆ ಪೇ ಯೂಸಿಂಗ್ ಭೀಮ್ ಅಂತ ಇದೆಯಲ್ಲ, ಅದು ಫಸ್ಟ್ ಆಪ್ಷನ್, ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡೋದಾದಮೇಲೆ ಪೇ ಆ್ಯಂಡ್ ಬುಕ್ ಅಂತ ಕ್ಲಿಕ್ ಮಾಡಿ. ಒಂದು ಸತಿ ಪೇ ಆ್ಯಂಡ್ ಬುಕ್ ಅಂತ ಕ್ಲಿಕ್ ಮಾಡೋದಾದಮೇಲೆ UPI ಅಂತ ಸೆಲೆಕ್ಟ್ ಮಾಡಿ. UPI ಅಂತ ಸೆಲೆಕ್ಟ್ ಮಾಡಾದಮೇಲೆ ನಿಮ್ಮ UPI ID ಕೊಟ್ಟು ಪೇ ಅಂತ ಕ್ಲಿಕ್ ಮಾಡಿ. ಸೊ ಪೇ ಅಂತ ಕ್ಲಿಕ್ ಮಾಡೋದಾದಮೇಲೆ ನಿಮ್ಮ ಮೇಲ್ ಬಾಕ್ಸ್ಗೆ ಟಿಕೆಟ್ ಬುಕ್ ಆಗಿರುತ್ತೆ, ಅದರ ಮೆಸೇಜ್ ಬರುತ್ತೆ. ಅಷ್ಟೇ. ಥ್ಯಾಂಕ್ ಯು.